ಬೆಳಗ್ಗೆ ಹೋದ ನನ್ನ ಮಗ ಎಲ್ಲಿ ಹಾಳಾಗೋದು, 12 ಗಂಟೆ ಆಯ್ತು ಇನ್ನೂ ಊಟಕ್ಕೆ ಬರಲಿಲ್ವಲ್ಲ ಇವನು, ಏನು ಮಾಡ್ತಾನೋ ಏನು ಕತೆನೋ. ಬೆಳಗ್ಗೆ ಎದ್ದೋಗ್ತಾನೆ ಹಾಳಾದ ನನ್ನ ಮಗ, ಏಟತ್ತಾದರೂ ಊಟಕ್ಕೆ ಬರಲ್ಲ, ತೋಟದಾಗೇನು ಗೆಣಸ್ ಕೆಡ್ತಾನೋ ಏನೋ ಗೊತ್ತಿಲ್ಲ. ಇರೋ 3 ಕಿಲೋಮೀಟ್ರ್ ತೋಟಕ್ಕೆ ಬೈಕ ಬರೋಕ್ಕೆ ಅದೇ ಹೊಡೆತಕ್ಕಾಗುತ್ತೆ ತೊಡಸ್ತಾರೆ ಇವಂಗೆ. ಏನು ಊಟ್ಬಿಟ್ನೋ ಹೊಟ್ಟೆಗೆ ಇವನು, 1 ರೂಪಾಯಿ ಆದಾಯ ಇಲ್ಲ ಏನೂ ಇಲ್ಲ. ನಾನಂತೂ ಕೊರಗಿ ಕೊರಗಿ ಇದೇ ಕೊರಗಿನಲ್ಲಿ ಕೆಮ್ಮಾಗೋಯ್ತು, ಗಂಟಲೆಲ್ಲ ಹಿಡ್ಕೊಂಡೈತೆ. ಒಂದು ಮಾತ್ರೆ ತಗೊಂಬಾರ ಅಂತ 3 ದಿನದಿಂದ ಹೇಳಿದ್ದೀನಿ ನಿನಗೆ, ಮಾತ್ರೆ ತರೋಕ್ಕೂ ಇವನ ಕೈಲಾಗಲ್ಲ. ಇಲ್ಲೇ ಪಕ್ಕ 3 ನಿಮಿಷಕ್ಕೆ ಹುಳಿಯಾರಿಗೋ ತಂದಿದ್ದರೂ ಆಗೋದು. ನನಗೆ 1 ವಾರದಿಂದಲೂ ಮಾತಾಡೋಕ್ಕಾಗಲ್ಲ ಅಂದರೂ ಕೇಳೋಂಗಿಲ್ಲ. ನನಗಂತೂ ಸಾಕು ಸಾಕಾಗಿ ಹೋಯ್ತಪ್ಪ ಈಗಂತೂ, ಅಯ್ಯೋ ರಾಮ ಕೃಷ್ಣ ಅನ್ನಂಗೆ ಆಗೋಯ್ತು. ಏನು ಮಕ್ಕಳು ಏನು ತಾನು, ವಯಸ್ಸಾದ ಕಾಲಕ್ಕೆ ಪರಮಾತ್ಮ ಕರ್ಕೊಂಬಿಡೋಕ್ಕಿದಾನೋ ನನ್ನನ್ನು, ಯಾಕೋ ಇನ್ನೂ ಬಿಟ್ಟಿದ್ದೀಯಾ ಇಲ್ಲಿಗೆ. ಇನ್ನೂ ಈ ಕಣ್ಣಾಗ ಏನೇನೆಲ್ಲ ನೋಡಬೇಕು ದೇವರೇ. ಅಯ್ಯೋ ಶಿವನೇ ಶಂಕರ, ಹುಟ್ಟಿಸೋದು ಹುಟ್ಟಿಸೆ, ಎಂತಂಥರಿಗೋ ಒಳ್ಳೊಳ್ಳೆ ಮಕ್ಕಳು ಕೊಡ್ತೀಯಲ್ಲಪ್ಪ ತಂದೆ, ನಮ್ಮಂಥವ್ರಿಗೆ ಯಾಕಪ್ಪ ಇಂಥ ಮಕ್ಕಳು ಕೊಡ್ತೀಯ. ಹೋದ್ರೆ ಅಲ್ಲೇ ಹಾಳಾಗೋಗ್ತಾನೆ ನನ್ನ ಮಗ, ನನ್ನ ಅಟ್ಕಾಳ. ಏನೋ ಇವನು ಬರಬಾರ್ದು, ಬರ ಒಂದು ಮಾತನ್ನೂ ಕೇಳಲ್ಲ ಲೋಪರ್ ನನ್ನ ಮಗ. ಸರೀಕರು ಇದ್ರಿಗೆ ಆಡ್ಕೊಂಡು ಹೋಗ್ತಾರೆ, ಏನು ಮಾಡೋದು ಏನು ಹೊಡೆಯೋದು ಅಂತಲೇ ಗೊತ್ತಾಗಲ್ಲ ನನಗಂತೂ. ಅಯ್ಯೋ ಶಿವನೇ, ಅಯ್ಯೋ ರಾಮ, ಏನೋ ಕೊರಗ್ತಾ ಇದೀಯ ಆಗ್ಲಿಂದಲ್ವೇ. ಏ ಒಂಚೂರು ತೋಟದಾಗೆ ಒಂಚೂರು ಕೆಲಸ ಇತ್ತು, ಮಳೆ ಬೇರೆ ಬಂದಿತ್ತಲ್ಲ, ಅಲ್ಲಿ ಹುಲ್ಲುಗೆಲ್ಲ ಬೆಳೆದಿದ್ದು ಈ ಗಿಡ ಗಂಟೆ ಕಿತ್ತು ಬರೋಕ್ಕೆ ಲೇಟ್ ಆಯಿತು. ನೀನು ಯಾಕೋ ಗಂಟ್ಲು ಗಂಟ್ಲು ಅಂತಿದ್ದೆ, ಈಗ ಬರಬೇಕಾರೆ ನಮ್ಮ ಅಂಗನವಾಡಿ ಟೀಚರ್ ಸಿಕ್ಕಿದ್ರು ಹಂಗಂದೆ, ಅದೆಂಥದ್ದು 2 ಸೊಪ್ಪು ಕಿತ್ತು ಕೊಟ್ಟಾಳೆ, ಅದೊಂಚೂರು ಕಾಶ್ ಹಂಗೆ ಕುಡಿದ್ರೆ ಗಂಟ್ಲು ನೋವು ಕಮ್ಮಿ ಆಗುತ್ತಂತ ನೋಡು. ಈ ಸುಮ್ಮನೆ ಹಾಕಿ 110 ರೂಪಾಯಿ 115 ರೂಪಾಯಿ ಲೀಟ್ರ್ ಡೀಸೆಲ್ಲ ಪೆಟ್ರೋಲ್ ಆಗವೆ. ಈ ಪೆಟ್ರೋಲ್ಗೆ ನಿನ್ನ 2 ರೂಪಾಯಿ ಮಾತ್ರೆಗೋಸ್ಕರ ನಾನು 6 ರೂಪಾಯಿ ಖರ್ಚು ಮಾಡ್ಕೊಂಡು ಹೋಗ್ಬೇಕಾಗತ್ತಾ? ಅಲ್ಲ ಕಣವು, ಈಗ ಕಷಾಯ ಕುಡಿ, ಹುಷಾರಾಗಲಿಲ್ಲ ಅಂದರೆ ಬೇಕಾದ್ರೆ ಈ ಹುಳಿಯಾರ ಆಸ್ಪತ್ರೆಗೆ ಶೇಷರಾಗುತ್ತೆ. ನೀ ಯಾಕೆ ತಲೆ ಕೆಡಿಸ್ಕೊಂತೀಯ? ನೀನು ಈ ಸರಿ ಹೃದಯರಿಗೆಲ್ಲ ನನ್ನ ಮರ್ಯಾದಿನೇ ಕಳಿತಿರ್ತೀಯ. ಯಾವಾಗಲೂ ಹೊಟ್ಟೆ ಮುಂದೆ ಕುತ್ಕೊಂಡು ಅಲ್ಲ, ಒಳಗೆ ರೂಮ್ನಾಗೆ ಕುತ್ಕೊಂಡು ನಾ ಕೆಮ್ಮನ ಅನ್ನಂಗಿಲ್ಲ, ಬಂದು ಹೊಟ್ಟೆ ಮುಂದೆ ಕುತ್ಕೊಂತೀಯ. ನೀನು ಕೆಮ್ಮದೇನಾರ ನೋಡಿರೆ ಜನಗಳು ಕೊರೋನಾ ಬಂದಿತ್ತು ಅಂದ್ಬಿಟ್ಟು ಹಾಸ್ಪಿಟ್ಲಿಗೆ ಆಂಬ್ಯುಲೆನ್ಸ್ ಕರ್ಕೊಂಬಂದು ತುಂಬ್ಕೊಂಡು ಹೋಗ್ತಾರೆ ಆಮೇಲೆ ನಿನ್ನ. ಸದ್ಯಕ್ಕೆ ಕೆಮ್ಮು ಗಿಮ್ಮು ಇದ್ದರೆ ಒಳಗೆ ಕೆಮ್ಮಕ್ಯ, ಇಲ್ಲ ಅಂದರೆ ಈ ಜನಗಳಿಗೆ ಏನಾರ ನೀನು ಕೆಮ್ಮತಿದ್ದೆ ಅಂತ ಗೊತ್ತಾದರೆ ಈ ಒಜ್ಜಿ ಕೊರೋನಾ ಬಂದಿತ್ತು ಅಂದ್ಬಿಟ್ಟು ಈ ಫೋನ್ ಮಾಡಿರಾತು ಅವರೇ ಬರ್ತಾರೆ, ನಾಯಿ ತುಂಬ್ಕೊಂಡು ತುಂಬ್ಕೊಂಡು ಹೋಗಿ ಕ್ವಾರಂಟೈನ್ ಬಿಸಾಕ್ತಾರೆ ಆಮೇಲೆ ನಿನಗೆ ತಿಳ್ಕ. ಆಮೇಲೆ ಹೊಟ್ಟೆ ಮುಂದೆ ಬಂದು ಕಿತ್ತಾಡೋದು ಕೂಗಾಡೋದು ಒಂಚೂರು ಕಮ್ಮಿ ಮಾಡ್ಕೆ ನೀನೀಗ. ವಯಸ್ಸಾದ ಕಾಲ ವಯಸ್ಸಾದ ಕಾಲ ಅಂದ್ಕೊಂಡು ಇರೋ ಬರ ಊರನ್ನೆಲ್ಲ ಕುಣಿಸ್ತಿಯಲ್ಲ ನೀನು ಬಾಯಾಗಿ ಮಾತಾಗೆ, ಜನಗಳೆಲ್ಲ ಕಿವಿ ಮುಚ್ಕೊಂಡು ಹೋಗ್ಬೇಕು ಸುತ್ತಮುತ್ತ. ಅಬ್ಬಾಬಾಬಾಬಾ ನಮ್ಮವ್ವ ಪುಣ್ಯಾತ್ಗಿತ್ತಿ, ತಾಯಿ ನೀನೇ ಕಣ್ಣೆ ದೊಡ್ಡಳು. ಆಹಾ 3 ನಿಮಿಷ ಮಂತವಿಲ್ಲ ಅಂದರೆ ಅದೇನು ಆಪಟ್ಟಿ ಮಾಡಾಕ್ಬಿಡ್ತೀಯ ನೀನು, ಸರಿಗ್ರೆಲ್ಲ ನಾನು ಕೇಳಾರೇ ಆಗುತ್ತೆ. ಏನು ನಿಮ್ಮ ಯಾವಾಗ ನೋಡಿದ್ರು ವಟ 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 ಅನ್ನತ್ತೆ ಅಂತ. ಹ್ಞೂ ಸರಿ, ಈ ಎಲೆ ಕುಡಿ ಆಮೇಲೆ ನೋಡುವ ಮುಂದೆ. ಈಗಪ್ಪ ಹಿಂಗೆ ಬೈತೀಯ ಮಜ್ಜಿ ನೀನು, ಹಾಂ ಅವಳೇನೋ ಕೆಮ್ಮು ಅಂತೇಳಿ ವೈಟ್ಕೊಂಡು ಕುತ್ಕೊಂಡ್ರೆ ನೀನು ಹಿಂಗೆಲ್ಲ ಮಾತಾಡ್ತೀಯಲ್ಲ ನೀನು, ಹಿಡ್ಕೊಬೇಕಾಯ್ತು ನೀನು ಹೋಗೋಕ್ಕೆ. 9 ಗಂಟೆ ಓದ್ ಪುಣ್ಯಾತ್ಮ, ಈಗ 12 ಗಂಟೆ ಬಂದು ತಿಂತೀಯಲ್ಲ, ಹೊಟ್ಟೆಗೆಲ್ಲ ಗ್ಯಾಸ್ ಸಿಗೋಲ್ಲ ನಿನಗೆ. ಅಯ್ಯೋ ಟೈಮ್ ಟೈಮ್ ತಿನ್ನಬೇಕು ಅಂತಲೂ ಗೊತ್ತಾಗಲ್ಲ. ಈ ಒಜ್ಜಿನ ಮಗ ಬರಲಿ ಮಗ ಬರಲಿ ಅಂತ ಇನ್ನೂ ಕೆಮ್ಮಕೊಂಡೇ ಕುತ್ಕೊಂಡ್ರೆ ಹೊಟ್ಟೆ ಮುಂದೆ ಬಂದು ನಾ ಯೋಟು ಅಂತ ಹೇಳೋಣ ನಿಮಗೆ. ಅಲ್ಲ ಎಂಥದ ಒಂದು ಒಳ್ಳೆ ಪಿಕ್ಚರ್ ಬಂದೈತೆ ನೋಡೋಣ ಅಂತಂದರೆ ನಿಮ್ಮಿಬ್ರದ್ದು ಗಲಾಟೆನೇ ಜಾಸ್ತಿ ಆಗುತ್ತೆ. ಥೂ ತಾರೀಕೆ ಈ ರಜಾ ಬೇರೆ ಕೊಟ್ಟು ಈ ಜನಗಳು ನಮಗೆ ತಲೆನೋ ಮಾಡ್ತಾರೆ. ನಿಮ್ಮ ಸುಮ್ಮನೆ ಕ್ಲಾಸ್ ಇದ್ದರೆ ಸುಮ್ಮನೆ ಕುಯ್ಕೊಳೋ ಹೊತ್ತಲಾಗಿ ರಜಾ ಬೇರೆ ಕೊಟ್ಬಿಟ್ಟು ನಮಗೆ ಈಗ ಇಂಥ ಆಸ್ತಿ ತಂದರೆ ಈ ನೆಮ್ಮದಿಯಾಗಿ ಟಿವಿ ನೋಡೋಕ್ಕೂ ಬಿಡಲ್ಲ, ಪಿಕ್ಚರ್ ನೋಡೋಕ್ಕೂ ಬಿಡಲ್ಲ. ಇಲ್ಲ ಒಳಗೆ ಬಂದರೆ ಈ ಒಜ್ಜಿ ಕಾಟ ಧಾರಾವಾಹಿ ನೋಡೋಕ್ಕಂತ. ನೀ ಬಂದರೆ ನೀ ನ್ಯೂಸ್ 24 ಗಂಟೆ ನ್ಯೂಸು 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 ಅಂತ ಕೇಳಿ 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 ತಲೆನೋವು ಅಂತ ನಮ್ಮ ಎರಡು ತಲೆನೋವು ಮಾತಾಡ್ಸ್ಕೊಂಡು ಮಂಕೊಂಡು ನುಂಗ್ತೀಯ. ಅಯ್ಯೋ ಶಿವನೇ, ಅದೇನು ಮನಸ್ಸುಗಳು ನೀವು ದೇವರೇ ಬಲ್ಲ ನನಗಂತೂ. ಏನೋ ಒಂದು 10 ನಿಮಿಷ ನೋಡಬೇಕು, ಒಂದು 1/2 ಗಂಟೆ ನೋಡಬೇಕು, ಸುಮ್ಮನಾಗಬೇಕು. ಅದೇನು ಯಾವಾಗಲೂ ಮಂಕಂಡ್ರು ಅದೇ ನ್ಯೂಸೇ, ಎದ್ರು ಅದೇ ನ್ಯೂಸೇ. ಅವರಂತೂ ಹೇಳ್ರಿ ಹೇಳ್ರಿ TRPಗೋಸ್ಕರ ಅವ್ರು ಹೇಳ್ತಾನೆ ಇರ್ತಾರೆ.
ನೀನಂತ ನೋಡಿದ ಮಕ್ಕೆ ನೋಡ್ತಿರ್ತೀವಿ, ಬಿಡ್ಕೊಂಡು ಬಿಡ್ಕೊಂಡು ಏನೋ ಒಂದು 10 ನಿಮಿಷ ನೋಡಬಿಟ್ಟು ಏನಿದು ನ್ಯೂಸ್ ಚಾನಲ್ಲು ನ್ಯೂಸ್ ಚಾನಲ್ ಅಂತಿರ್ತೀವಿ. ಈ ಒಜ್ಜಿನೂ ಒಂದು ಪಿಕ್ಚರ್ ನೋಡಕ್ಕೆ ಬಿಡಲ್ಲ. ಅದು ಯಾವಳು ಪುಟ್ಗೌರಿ ಅಂತೆ, ಇಲ್ಲ ಅಂತಂದರೆ ಮುದ್ದು ಲಕ್ಷ್ಮಿ, ಇಲ್ಲ ಅಂತಂದರೆ ಪಾರ್ವತಿ, ಹಾಂ ಇಲ್ಲ ಅಂದರೆ ರಾಧಾಕೃಷ್ಣ. ಬರೀ ಈ ಒಜ್ಜದ ಇದೇ ಆಗೋದು. ಹೋಗಲಿ, ವಯಸ್ಸಾದ ಕಾಲ ನೋಡು ಅಂತ ಬಿಟ್ಟರೆ ಹಂಗೆ ನೋಡ್ತೀನಿ ನೋಡ್ತೀನಿ ಅಂತ ಹಂಗೆ ಸ್ವಲ್ಪ ದಿನ ಮಾಡ್ಕೊಂಡು ನಿದ್ದೆ ಹೊಡ್ತಿರುತ್ತೆ, ಸುಮ್ಮನೆ ಟಿ ವಿ ಪಾರ್ಟಿ ಮಾಡ್ತಾನೆ ಇರುತ್ತೆ. ಹಾಂ ಬರ್ರಿ ಬರ್ರಿ, ಊಟ ಮಾಡಿ ಬರ್ರಿ, ಟೈಮ್ ಆಯ್ತಲ್ಲ. ಯಾ ನಾನು ಒಂಚೂರು ಇಲ್ಲಿ ಯಾರೋ ಒಬ್ಬ ಬರೋಕ್ಕೆ ಹೇಳಿದ್ದಾನೆ, ನೋಡ್ಕೊಂಬರ್ತೀನಿ ಹೋಗಿ. ನಾನು ಬಂದು ಊಟ ಮಾಡಬಾರ್ದು, ಊಟಕ್ಕೆ ಬಾರ್ದು ನೀನು. ಅದೇನು ತಂದು ಸಪ್ಪೆ ಸೊಪ್ಪು ಸಿಪ್ಪೆನೋ ಬೇಯಿಸ್ಕೊಂಡು ತಿಂದ್ಬಿಟ್ಟು ಹ್ಞೂ ಅದು ಗಂಟಲು ನೋವಿಗೆ ಔಷಧ ತಿನ್ ಬಾ. ನಾನು ಹೋಗಿ ನಿನ್ನ ಮಗಲ್ಲಿ ಕೇಳ್ತಾನೆ ಬಾ, ಅವನ ಮಗನಾಗ ನಾನೇ ಕೇಳ್ತೀನಿ ಬಾ ಬಾ. ಹ್ಞೂ ಫ್ರೆಂಡ್ಸ್, ನಿಮಗೆಲ್ಲ ಇಷ್ಟ ಆಯಿತಾ? ಹಾಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.